ಇವತ್ತಿನ ವಿಡಿಯೋಲಿ ನಾವು ಒಂದು ಸೋಲೋ ರೈಡ್ ಹೋಗ್ತಾ ಇದ್ದೀರಿ. ಸೊ 48 ಬಂದಾಗಿಂದ ನಾನು ಎಲ್ಲೂ ರೈಡ್ ಹೋಗಿರಲಿಲ್ಲ. ನಮಸ್ಕಾರ ಎಲ್ಲರಿಗೂ, ಮತ್ತೊಂದು ವಿಡಿಯೋಗೆ ಸ್ವಾಗತ. ಇವತ್ತಿನ ವಿಡಿಯೋಲಿ ನಾವು ಒಂದು ಸೋಲೋ ರೈಡ್ ಹೋಗ್ತಾ ಇದ್ದೀರಿ. ಸೊ 48 ಬಂದಾಗಿಂದ ನಾನು ಎಲ್ಲೂ ರೈಡ್ ಹೋಗಿರಲಿಲ್ಲ. ರೋಡ್ ಶೇರ್ ಬಂದಾಗಿಂದ ಅದರಲ್ಲೂ ಹೋಗಿರಲಿಲ್ಲ. ಅದರಲ್ಲಿ ಒಂಚೂರು ರೆಸ್ಟೋರೇಷನ್ ಪ್ರೋಸೆಸ್ ಇತ್ತು. ಸೊ ಅದಕ್ಕೆ ಆ ಗಾಡಿ ಎತ್ತಿರಲಿಲ್ಲ. ಇವಾಗ ಏನು ಆಲ್ಮೋಸ್ಟ್ ಆಲ್ ಕಂಪ್ಲೀಟ್ ಆಗಿದೆ. ಸೊ ಅದನ್ನು ಇನ್ನು ರೈಡ್ಸ್ ಎತ್ಕೊಂಡು ಹೋಗ್ತಾ ಇರ್ತೀನಿ. ಸೊ ಇವತ್ತು ನಾವು 48ಅಲ್ಲಿ ಹೋಗ್ತಾ ಇರೋದು. ಒಂದು 7:30 ಹಂಗೆ ಬಿಡಬೇಕಂತ ಇದ್ದಿದ್ದು. ಈಗ ಆಲ್ಮೋಸ್ಟ್ ಆಲ್ ನಮಗೆ 8:30 ಮೇಲೆ ಆಗಿದೆ. 7:30ಗೆ ಏನಕ್ಕೆ ಬಿಡಬೇಕು ಅಂತ ಅಂದ್ಕೊಂಡಿದ್ದೆ ಅಂದರೆ ಬೆಳಗ್ಗೆ ನಮಗೆ ಟ್ರಾಫಿಕ್ ಅಷ್ಟೊಂದು ಇರೋದಿಲ್ಲ, ವೆದರು ಚೆನ್ನಾಗಿರುತ್ತೆ ಅಂತ ನಾನು 7:30 ಹಂಗೆ ಬಿಡೋಣ ಅಂತ ಇದ್ದಿದ್ದು. ಆದರೆ ಅದಾಗಿರಲಿಲ್ಲ. ಸೊ ಬನ್ನಿ ಹೋಗೋಣ. ಈಗ ನಮಗೆ ಟೈಮು 8:35 ಆಗಿದೆ. ಆಲ್ಮೋಸ್ಟ್ ಆಲ್ 1 ಅವರ್ ಹಿಂದೆ ಬಿಡಬೇಕಾಗಿರೋನು ಇವಾಗ ಬಿಡ್ತಾಯಿದ್ದೀನಿ. ಇವಾಗ ಫಸ್ಟು ಗಾಡಿನ ಆಚೆ ಎತ್ತಿ ಗಾಡಿನ ವಾಮಪ್ಪಕ್ಕೆ ಬಿಡೋಣ. ಧೂಳೆಲ್ಲ ನೋಡಿ ಹಿಂಗೆ ಕುಂತಿದೆ ಅಂತ. ನಮ್ಮ ಮನೆ ಹತ್ರ ಒಂದು ಸ್ವಲ್ಪ ಹೊತ್ತು ಟಾರ್ಪಲ್ ಹಾಕ್ತೀರ ನಿಲ್ಲಿಸ್ಬಿಟ್ರೆ ಈ ಥರ ಹೋಗುತ್ತೆ. ಮಚ್ ಬೆಟರ್ ಈಗ. ಇವಾಗ ಗಾಡಿನ ವಾಮಪ್ಪಕ್ಕೆ ಬಿಡೋಣ. ಸೊ ರೋಡ್ ಸ್ಟಾರಲ್ಲಿ ಇದ್ದಂಗೆ ಕೀ ಇಲ್ಲಿ ಬರುತ್ತೆ, ಈ ಕಡೆ ಲಾಕ್ ಇರುತ್ತೆ. ಇಲ್ಲಿ ನಮಗೆ ಫ್ಯೂಲ್ ಇಂಜೆಕ್ಟರ್ ಮತ್ತು ಇಗ್ನಿಷನ್ ಇದೆ ಇಲ್ಲಿ. ಸೊ ಫ್ಯೂಲ್ ಇಂಜೆಕ್ಟರ್ ಸೌಂಡ್ ಬಂದಾದ್ಮೇಲೆ ಆನ್ ಮಾಡಬೇಕು. ಸೊ ನಾವು ಗಾಡಿ ಆನ್ ಮಾಡಿದ ತಕ್ಷಣ ನಮಗೆ ಇಂಜಿನ್ ಫುಲ್ ಈ ಥರ ಶೇಕ್ ಆಗ್ತಾ ಇರುತ್ತೆ. ನಾವು ರೇಸ್ ಮಾಡಿದಾಗ ಒಂದು ಸ್ವಲ್ಪ ಸ್ಟೇಬಲ್ ಆಗಿರುತ್ತೆ. ಸೊ ವೈಬ್ರೇಷನ್ ನೀವೇ ನೋಡ್ತಾ ಇರ್ಬೋದು. ಹ್ಯಾಂಡಲ್ ಬಾರ್ಸ್ ಎಲ್ಲ ಶೇಕ್ ಆಗ್ತಾಯಿದೆ ಇಂಜಿನ್ ಐಡಲ್ಗೆ. ಹಿಂದೆ ಲೈಸೆನ್ಸ್ ಪ್ಲೇಟು ಬಿದ್ದೋಗಿತ್ತು, ಅದನ್ನು ಹಾಕ್ಸಿದ್ದೀರಿ. ಸೊ ಅರ್ಧಕ್ಕರ್ಧ ಈ ವೈಬ್ರೇಷನ್ಗೆ ನಮಗೆ ಪ್ರೀವಿಯಸ್ ಪ್ಲೇಟ್ ಬಿದ್ದೋಗಿದ್ದು. ಸೊ ಇವಾಗೆಲ್ಲ ಫುಲ್ ಸೇಫ್ ಆ್ಯಂಡ್ ಸೆಕ್ಯೂರಾಗಿ ಹಾಕಿಟ್ಟಿದ್ದೀರಿ. ಆದರೂ ಇಲ್ಲೆಲ್ಲ ಫೆವಿಕ್ವಿಕ್ ಎಲ್ಲ ಹಾಕಬೇಕು. ರೈಡ್ ಮುಗಿಸ್ಕೊಂಬಂದಿದ್ದು ಆದಮೇಲೆ ಹಾಕೋಣ ಅದಕ್ಕೆ. ಸೊ ವಾರ್ಮಪ್ ಎಲ್ಲ ಆಗಿದೆ. ಕೇಳಿಸ್ಕೊಳ್ಳಿ ಸೌಂಡ್ ಹೆಂಗಿದೆ ಅಂತ. ಸೊ ಒಂದು ಸ್ವಲ್ಪ ದಿನ ಅಷ್ಟೇ ಇದು ಸ್ಟಾಕಲ್ಲಿರೋದು. ಅದಾದಮೇಲೆ ವ್ಯಾನ್ಸೇನೇನು ಸ್ಲಿಪ್ ಆನ್ ಆಗ್ತಿರಿ ಇದಕ್ಕೆ. ಸೊ ನಾವು ರೋಡ್ ಸ್ಟೇರ್ಗಂತ ತರಿಸಿದ್ದು, ಆದರೆ 48ಗೆ ಹಾಕೋಣ. ಆಮೇಲೆ ನಿಧಾನಕ್ಕೆ ರೋಡ್ ಸ್ಟೇರ್ಗೆ ಹಾಕೊಬೋದು. ಒಂದೇ ಎಕ್ಸಾಸ್ಟ್ನ 2 ಗಾಡಿಗೂ ಹಾಕ್ಬೋದು. ಅದೊಂದು ಅಡ್ವಾಂಟೇಜ್ ನಮಗೆ. ಮುಂದೆ ಎಲ್ಲಾದರೂ ಹೋಗ್ಬಿಟ್ಟು ಫ್ಯೂಲ್ ಹಾಕ್ಸೋಣ ಅಂದ್ಕೊಂಡ್ರೆ ಈಗಲೇ ರಿಸರ್ವ್ ಬಂದಿದೆ. ಪ್ರಕಾರ ಇಲ್ಲೇ ಎಲ್ಲಾದರೂ ಫ್ಯೂಲ್ ಹಾಕಿಸ್ಕೊಂಡು ಮುಂದೆ ಹೋಗಬೇಕು. ಇಲ್ಲೊಂದು ಫ್ಯೂಲ್ ಸ್ಟಾಪ್ ಹಾಕೊಂಬಿಡೋಣ. ಜಾಸ್ತಿ ದೂರ ಹೋಗಾಮೇಲೆ ಪೆಟ್ರೋಲ್ ಪಂಪ್ ಸಿಕ್ಕಿಲ್ಲ ಅಂದರೆ ಕಷ್ಟ ಹೋಗುತ್ತೆ. ಪವರ್ ಇದೆಯಾ ಅಣ್ಣ? 500 ರೂಪಾಯಿಗೆ ಹಾಕ್ಬಿಡಿ ಅಣ್ಣ. ಎಲ್ಲ ರೈಡ್ ಮುಗಿಸ್ಕೊಂಡು ಈಗ ಬರ್ತಾ ಇದ್ದಾರೆ. ನಾನು ಈಗ ಹೋಗ್ತಾ ಇದ್ದೀನಿ. ಅಂದರೆ ಬೆಳಗ್ಗೆ ಎದ್ದೊಳದ್ರಲ್ಲ ಅದೊಂದು ಅಡ್ವಾಂಟೇಜ್ ಇರುತ್ತೆ. ಬೇರೆ ಸೂಪರ್ ಬೈಕ್ಸ್ನೆಲ್ಲ ನೋಡ್ತಾ ಇರ್ಬೋದು. ಹಾಂ, ರೆಕಾರ್ಡ್ ಆಗ್ತಾ ಇದೆ ಇವಾಗ. ರೆಕಾರ್ಡ್ ಆಗ್ತಾ ಇದೆ ಇವಾಗ. ಇವಾಗ ನಾವು ಹೊಸಕೋಟೆ ದಾಟಿದ್ರೆ ನಮಗೆ ಬೇಸಿಕ್ಲಿ ಹೈವೇ ಸಿಕ್ದಂಗೆ. ದ ಟೆಕ್ಸ್ಟ್ ಆರ್ ಇನ್ಲೈನ್ 4 ಕೇಳಿಸ್ಕೊಳೋದಕ್ಕಂತೂ ಗೂಸ್ ಬಂಪ್ಸ್ ಬರ್ತಿದೆ ಅಂತೂ.
ಅಂತೂ ಸೂಪರ್ ಬೈಕ್ ಅಂತ ಅಂದ್ಕೊಂಡಿದ್ದೀರಿ. ಇನ್ಲೈನ್ 4 ವೀಡಿಯೋ ಮಾಡ್ತಾಯಿದ್ರೆ ಹೆಂಗಿರುತ್ತೆ ಯೋಚನೆ ಮಾಡಿ. ಆಫ್ಟರ್ ಮಾರ್ಕೆಟ್ ಎಕ್ಸಾಸ್ಟ್ ಇರಲೇಬೇಕು ಒಂದು ಇನ್ಲೈನ್ 4 ಇಂಜಿನ್ಗೆ. ಆಕ್ರೋಫೋಬಿಕ್ ಎಕ್ಸಾಸ್ಟ್ ಹಾಕ್ಸಿ ಇದು ಸ್ಲಿಪ್ಪೋನು ಫುಲ್ ಸಿಸ್ಟಮ್ ಗೊತ್ತಿಲ್ಲ, ಒಟ್ನಲ್ಲಿ ಸೌಂಡ್ ಅಂತೂ ಚೆನ್ನಾಗಿತ್ತು. ಇವಾಗ ಹೊಸಕೋಟೆ ಟೋಲ್ ಹತ್ರ ಬಂದಿದ್ದೀರಿ. ಸೊ ಬೇಸಿಕ್ಲಿ ನಾನು ಬೆಳಗ್ಗೆ ಬೇಗ ಬರಬೇಕು ಅಂದಿದ್ದು ಇದಕ್ಕೇನೆ. ಟೋಲ್ ಹತ್ರ ಸೂಪರ್ ಬೈಕ್ಸ್ ಎಲ್ಲ ನಿಂತಿರುತ್ತೆ. ನನ್ನಂಗೆ ಲೇಟಾಗಿ ಎದ್ದು ರೈಡ್ ಯಾರಾದರೂ ಮುಗ್ಸಕ್ಕೆ ಬಂದಿರ್ತಾರೆ. ನೋಡೋಣ ಬನ್ನಿ. ಒಂದು 1.5 hour ಮುಂಚೆ ಬಂದಿದ್ರೆ ಪ್ರಾಬಬ್ಲಿ ನಿಮ್ಗೊಂದು 30ರಿಂದ 40 ಗಾಡಿಗಳಾದರೂ ಸಿಗೋದು. ಸೊ ಬೇಸಿಕ್ಲಿ ಇಲ್ಲಿ ಸ್ಟಾಪ್ ಮಾಡ್ಕೊಂಡಿರ್ತಾಯಿದ್ರು. ಈಗಲೂ ಮುಂದೆ ಇದ್ದಾರೆ, ಆದರೆ ಎಲ್ಲ ಅಪ್ರಿಲೇ 457 ಇದ್ದಾವೆ. ಎಲ್ಲ ಅಪ್ರಿಲೇ RS 457ಗಳೇ ಇದ್ವು. ಮತ್ತು ಇನ್ನೊಂದು ಏನೋ ಒಂದು ಹೇಳಬೇಕು ಅಂತ ಅಂದ್ಕೊಂಡಿದ್ದೆ. ಅದು ಏನು ಅಂತಂದರೆ, ಇದೇ ಫಸ್ಟ್ ಟೈಮ್ ನಾನು ರೈಡಿಂಗ್ ಜಾಕೆಟ್ ಮತ್ತು ಗ್ಲೌಸ್ ಹಾಕ್ಕೊಂಡು ವೀಡಿಯೋ ಮಾಡ್ತಾ ಇರೋದು. ಹೇಳ್ಬೇಕಂದ್ರೆ ಸೆಕೆಂಡ್ ಟೈಮ್ ಇದು. ಫಸ್ಟ್ ಟೈಮ್ ಬಂದು ಗೊರಿಲ್ಲ ರಿವ್ಯೂ ಮಾಡೋವಾಗ ಹಾಕ್ಕೊಂಡಿದ್ದೆ. ಸೊ ಒಂದು ರೈಡ್ ಅಂತ ಈಗಲೇ ಹೋಗ್ತಾ ಇರೋದು. ಗ್ಲೌಸ್ ಬಗ್ಗೆ ಅಂತೂ ಏನು ಹೇಳೋಂಗಿಲ್ಲ, ಪರ್ಫೆಕ್ಟ್ ಫಿಟ್ಟಿಂಗ್ ಇದೆ. ತುಂಬ ಅನ್ಕಂಫರ್ಟಬಲ್ ಮತ್ತು ಹೆವಿಯಾಗಿರುತ್ತೆ ಅಂತ ಅಂದ್ಕೊಂಡಿದ್ದೆ, ಆದರೆ ಹಂಗೇನು ಅನಿಸೇ ಇಲ್ಲ. ನನಗೆ ಆರಾಮಾಗಿದೆ, ಪರ್ಫೆಕ್ಟ್ ಫಿಟ್ಟಿಂಗ್ ಇದೆ. ವೇಟು ಅಷ್ಟೊಂದು ಅನ್ಸೋದಿಲ್ಲ ನಿಮಗೆ. ನನಗೆ ರೈಡಿಂಗ್ ಗೇರ್ ಹಾಕ್ಕೊಂಡಂಗೆ ಅನ್ನಿಸ್ತಾಯಿಲ್ಲ, ಯಾವುದೋ ಒಂದು ಸ್ವೆಟರ್ ಹಾಕ್ಕೊಂಡಂಗೆ ಅನ್ನಿಸ್ತಾ ಇದೆ. ಜಾಕೆಟ್ ಬಗ್ಗೆ ಅಷ್ಟಾಗಿತ್ತು ಅಂದರೆ, ಇನ್ನು ರೈಡಿಂಗ್ ಗ್ಲೌಸು ನಾನು ಫುಲ್ ಗ್ಲೌಸ್ ತೊಗೊಂಡಿರೋದು. ನಮಗೆ ಜಾಕೆಟ್ ಮೇಲೆಲ್ಲ ಕವರ್ ಆಗುತ್ತೆ. ಎರಡೂ ಅಷ್ಟೇ ಚೆನ್ನಾಗಿದೆ. ಗ್ಲೌಸ್ ಒಂಚೂರು ಟೈಟ್ ಅನ್ನಿಸ್ತಾ ಇದೆ. ಸೊ ಲೆದರ್ ಆಗಿರೋದ್ರಿಂದ ನಾವು ಒಂಚೂರು ವೇರ್ಔಟ್ ಮಾಡಬೇಕು. ಸೊ ಅದಕ್ಕೆ ನಾನು ರಿವ್ಯೂಸ್ಗೆಲ್ಲ ಹಾಕ್ಕೊಂಡು ಹೋಗ್ತಾಯಿದ್ದೆ, ಒಂಚೂರು ಫ್ರೀ ಆಗಲಿ ಅಂತ. ಸೊ ಇನ್ನೊಂದು 2-3 ರೈಡಲ್ಲಿ ಗ್ಲೌಸು ನಮಗೆ ಕಂಫರ್ಟಬಲ್ ಆಗಿರುತ್ತೆ. ಸೊ ನಾನೀಗ ಕೋಲಾರ ರೋಡಲ್ಲಿ ಕೆಫೆ ಕಾಫಿ ಡೇ ಬರುತ್ತೆ, ಅಲ್ಲಿ ಸ್ಟಾಪ್ ಹಾಕೋಣ ಅಂತ. ಹೈವೇ ಅಂತೂ ತುಂಬ ಚೆನ್ನಾಗಿದೆ. ಜಾಸ್ತಿ ದಿನ ಆಗಿತ್ತು ಈ ಕಡೆ ಬಂದು. ಅದರಲ್ಲಿ 48 ಅಂತೂ ಒಳ್ಳೆ ಗಾಡಿ. ಇಂಥ ರೋಡ್ಸ್ಗೆ ಆರಾಮಾಗಿ ಕ್ರೂಸ್ ಮಾಡ್ಕೊಂಡು ಹೋಗ್ಬೋದು. ಮಿನ್ಯೂವರ್ ಮಾಡೋದಕ್ಕೂ ಅಷ್ಟೇ, ಹ್ಯಾಂಡಲಿಂಗ್ ಅಂತೂ ತುಂಬ ಚೆನ್ನಾಗಿದೆ ಗಾಡಿಯಲ್ಲಿ. ಹೈವೇಗಂತಲೇ ಮಾಡಿರೋದು ಇದು. ಸೊ ಹೈವೇಗಳಲ್ಲಿ ಚೆನ್ನಾಗಿಲ್ದಿರ ಇರುತ್ತಾ. ಮಿನ್ಯೂವರು, ಸ್ಪೀಡು, ಪಿಕಪ್ಪು ಎಲ್ಲ ಚೆನ್ನಾಗಿದೆ ಇದರಲ್ಲಿ. ಕ್ರೂಸ್ ಮಾಡೋದಕ್ಕಂತೂ ಒಳ್ಳೆ ಗಾಡಿ ಇದು. ಹೈವೇ ಅಲ್ಲಿ ಡೈವರ್ಷನ್ ಇಟ್ಟಿದ್ದಾರೆ. ನೋಡೋಣ ಇನ್ನು ರೋಡ್ ಇದೇ ಥರ ಎಷ್ಟು ಕಿಲೋಮೀಟರ್ ಇರುತ್ತೆ ಅಂತ. ಇದೇ ಥರ ಟ್ರಾಫಿಕ್ ಇದ್ದರೆ ತುಂಬ ಕಷ್ಟ ಆಗುತ್ತೆ. ಹೈವೇ ಆದಷ್ಟು ಬೇಗ ಜಾಯಿನ್ ಆದರೆ ಚೆನ್ನಾಗಿರುತ್ತೆ. ಯಾಕಂದರೆ ಈ ಗಾಡಿಗಳಲ್ಲಿ ಜಾಸ್ತಿ ಓವರ್ ಸ್ಪೀಡು ಹೋಗೋಕ್ಕಾಗಲ್ಲ, ಮತ್ತು ಜಾಸ್ತಿ ಟ್ರಾಫಿಕ್ ಇದ್ದರೆ ತುಂಬ ಬಿಸಿ ಆಗೋಗ್ಬಿಡುತ್ತೆ. ಆರಾಮಾಗಿ ಒಂದು ಆ್ಯಾವ್ರೇಜ್ ಸ್ಪೀಡಲ್ಲಿ ಕ್ರೂಸ್ ಮಾಡ್ಕೊಂಡು ಹೋಗ್ತಾಯಿದ್ರೆ ಒಳ್ಳೆ ಮಜಾ ಇರುತ್ತೆ ಈ ಗಾಡಿಯಲ್ಲಿ. ಅಂಥ ದೊಡ್ಡ ದೊಡ್ಡ ಹಂಪ್ಗಳೆಲ್ಲ ಹುಷಾರಾಗಿರಬೇಕು, ಯಾಕಂದರೆ ತಗುಲುತ್ತೆ. ಅದೇ ಅಂಥ ವೈಡ್ ಏನಾದರೂ ಇದ್ದರೆ ಹಂಪ್ಸು ಓಕೆ. ಅದೇ ನಾರ್ಮಲ್ ಹಂಪ್ಸ್ ಏನಾದರೂ ಸಿಕ್ಕಿದ್ರೆ ಅಂತೂ ಸರಿಯಾಗಿ ತಗುಲುತ್ತೆ. ಒಳ್ಳೆ ಸೂಪರ್ ಕಾರ್ ಇಳಿಸ್ದಂಗೆ ಸೈಡಿಂದ ಇಳಿಸ್ಬೇಕು. ನನ್ನ ಪ್ರಕಾರ ಇನ್ನೊಂದು ಸ್ವಲ್ಪ ಮುಂದೆ ಹೋದರೆ ನಮಗೆ ಇನ್ನೊಂದು ಡೈವರ್ಷನ್ ಸಿಗುತ್ತೆ ಹೈವೇಗೆ ಜಾಯ್ನ್ ಆಗೋದಕ್ಕೆ. ಓಕೆ, ಈಗ ಡೈವರ್ಷನ್ ಸಿಕ್ಕಿದೆ. ಕೋಲಾರ್ಗೆ ಯಾವಾಗ ಬಂದಿದ್ದೀರಿ ಅಂತ ಗೊತ್ತಾಗುತ್ತೆ ಅಂದರೆ, ಈ ಥರ ಬೆಟ್ಟ ಗುಟ್ಟ ಎಲ್ಲ ಇರುತ್ತೆ. ಅದೇ ಇನ್ನೊಂದು ಚೂರು ಬೇಗ ಬಂದಿದ್ದರೆ ಚೆನ್ನಾಗಿರೋದು. ಇನ್ನು ಒಳ್ಳೆ ವ್ಯೂ ಇರೋದು, ಫಾಗ್ ಎಲ್ಲ ಇರೋದು. ಎಸ್, ದಿಸ್ ಇಸ್ ಇಟ್. ಕೆಫೆ ಕಾಫಿ ಡೇ ಬಂತು. What the f***? ಇನ್ಫಾರ್ಮಸ್ SVJ ಕಾಣಿಸ್ತು. ಇಷ್ಟು ದಿನಗಳು ಕಾರ್ ಸ್ಪಾಟರ್ಸ್ ಎಲ್ಲ ಹಾಕ್ತಾಯಿದ್ರು ವೀಡಿಯೋಸು. ಕೊನೆಗೂ ಆ ಕಾರನ್ನು ನೋಡೇ ಬಿಟ್ರೆ. ಇನ್ನೋವಾ ಅಡ್ಡ ಇದೆ. ಒನ್ ಆಫ್ ದಿ ರೇರೆಸ್ಟ್ ಕಾರ್ಸ್ ಇದು. SVJ ಇಟ್ಸ್ ಲಿಮಿಟೆಡ್ ಅದು. ಬನ್ನಿ ಒಂದು ಸ್ವಲ್ಪ ಫೋಟೋಸ್ ಎಲ್ಲ ಇಟ್ಕೊಳ್ಳೋಣ. ಎಷ್ಟು ಲೋ ಇದೆ ನೋಡಿ ಗಾಡಿ. ಅವ್ರು ಯಾರಾದರೂ ಹೋಗೋದಕ್ಕಿಂತ ಮುಂಚೆ ಫಸ್ಟ್ ಒಂದು ಫೋಟೋ ಇಟ್ಕೊಂಬಿಡೋಣ. ಹೋಗ್ತಾ ಇದ್ದಾರೆ. ಕ್ರೇಜಿ ಲೌಡ್ ಅಂತ ಕಾರು. ಇವತ್ತು ಲೇಟಾಗಿ ಎದ್ದಬೇಕಾದ್ರೂ ಸಾರ್ಥಕ ಆಯಿತು. ಆ ವೀಲ್ಸ್ ನೋಡಿ ಹೆಂಗಿದೆ ಅಂತ. ಸ್ವೀಚೆ ರಿಯರ್ ಎಂಡ್ ತೋರಿಸ್ತೀನಿ ರೀ ಹಂಗೆ ನಿಮಗೆ. ಡ್ಯೂಯಲ್ ಎಕ್ಸಾಸ್ಟ್ ಇದೆ.
ಡೋರ್ಸ್ ನೋಡಿ ಕಾರ್ಬನ್ ಫೈಬರ್ ಇದೆ ಕಂಪ್ಲೀಟಾಗಿ. ಸೊ ಇವಾಗ ಕಾಫಿ ಎಲ್ಲ ತೊಗೊಂಡಿದ್ದಾಯಿತು. ಸೊ ಲೈನಪ್ ನೋಡಿ, ನಮಗೆ ಕವಾಸಾಕಿ ವರ್ಸಸ್ಸು GS ಎಲ್ಲ ನಿಂತಿದೆ. ನಮ್ಮ ಗಾಡಿ ಅಲ್ಲಿ ಕೊನೆಯಲ್ಲಿ ನಿಂತಿದೆ. ಅದು ತನಕ ಅಯಾಬುಜ ಎಲ್ಲ ಇತ್ತು. ಸೊ ಅದೊಂದು ಸ್ವಲ್ಪ ನಾವು SVJ ನೋಡಿಕೊಂಡು ಹೊಸಾಗೋಯ್ತು. ಇವಾಗ ನಮ್ಮ ಕಾಫಿ ಮುಗಿಸ್ಕೊಂಡು ಬಿಡೋಣ ಬನ್ನಿ. ಕಾಫಿ ಎಲ್ಲ ಕುಡ್ದಿದ್ದಾಯ್ತು ಇಲ್ಲಿ. ಇವಾಗ ವಾಪಸ್ ಮನೆಗೆ ಹೊರಡೋದೇನೆ. ಆಲ್ಮೋಸ್ಟ್ ಆಲ್ ಎಲ್ಲ ರೈಡರ್ಸು ಈಗ ಬಿಟ್ಟಿದ್ದಾರೆ. ಕ್ಯಾಮ್ರಾನ ಪವರ್ ಬ್ಯಾಂಕ್ ಎಲ್ಲ ತಂದಿದ್ದೆ. ಕ್ಯಾಮ್ರಾ ಒಂಚೂರು ಚಾರ್ಜಿಂಗ್ ಹಾಕೊಬೇಕಾಯ್ತು, ಮರ್ತಿದ್ದೆ. ಸೊ ಅದಕ್ಕೆ ನಾನು ಕಾಯ್ತಾ ಇದ್ದೆ. ಗಾಡಿ ಸ್ಟಾರ್ಟಪ್ ಅಂತೂ ಸರಿಯಾಗಿದೆ. ಸ್ಟಾರ್ಟ್ ಆಗಿದ ತಕ್ಷಣವೇ ಫುಲ್ ಇಂಜಿನೆಲ್ಲ ಅಲ್ಲ ಆಡ್ಬಿಡುತ್ತೆ ಹಂಗೇನೆ. ಅಣ್ಣ ನಿಮಗೆ ಈ ಗಾಡಿ ಯಾರ್ದಂತ ಗೊತ್ತಾ? ಇದು ಸೂಪರ್ ಮೀಟ್ ಯಾರು ಅಲ್ಲ, ಅಲ್ಲಿ ಫೋನ್ ಅಲ್ಲೇ ಬಿಟ್ಟೋಗಿದ್ದಾರೆ ಅದಕ್ಕೇನೆ. ಓಕೆ ಅಣ್ಣ, ಥ್ಯಾಂಕ್ಸ್. ಓಕೆ, ಇಲ್ಲಾರೋ ಫೋನ್ ಬಿಟ್ಟೋಗಿದ್ರು, ನೋಡಿದ್ರೆ ಯಾರೋ ಈಗ ಬಂದಿದ್ದಂತೆ. ಸೊ ಫೋನ್ ಮೌಂಟ್ ಹಾಕಿದ್ರೆ ಇದೊಂದು ತಲೆನೋವು. ಸರಿಯಾಗಿ ಮರಿತಾ ಇರ್ತೀರಿ. ಸೊ ನಾವು ಇಲ್ಲಿಂದ ಯೂಟರ್ನ್ ತೊಗೊಬೇಕು. ಏನು ಬಿಸಿಲು ಯಾಕೆ ಕೇಳ್ತೀರಾ? ಜಾಕೆಟ್ ಹಾಕ್ಕೊಂಡಿರೋದಕ್ಕಂತೂ ಆಗ್ತಾನೇ ಇಲ್ಲ ಈ ಬಿಸಿಲಲ್ಲಿ. ಅದು ನಾನು ಜಾಕೆಟ್ ಹಾಕ್ಕೊಂಡು ಹಂಗೆ ಬಿಟ್ಟಿದ್ರೆ ಆಗೋಗಿರೋದು. ಆದರೆ ಅಲ್ಲಿ ಒಬ್ಬರು ತೇಜಸ್ ಅನ್ನೋರು ಸಿಕ್ಕಿದ್ರು, ಅವ್ರ ಜೊತೆ ಮಾತಾಡ್ಕೊಂಡಿದ್ದೆ. ಸೊ ಅದಕ್ಕೆ ಒಂದು ಸ್ವಲ್ಪ ಲೇಟಾಗಿರೋದ್ರಿಂದ ಫುಲ್ ಸೆಕೆ ಸುರಿದೋಯ್ತು ಒಳಗಡೆ ಜಾಕೆಟಲ್ಲಿ. ರೋಡ್ ಸ್ಟಾರ್ಗಿನ್ನ ನನಗೆ ಈ ಗಾಡಿಯಲ್ಲಿ ಜಾಸ್ತಿ ಕಂಫರ್ಟಬಲ್ ಇದೆ. ರೈಡರ್ಸ್ ಟ್ರಯಾಂಗಲ್ ಇದರಲ್ಲಿ ನೀಟಾಗಿ ಕೊಟ್ಟಿದ್ದಾರೆ. ಅಷ್ಟೊಂದು ನಿಮಗೆ ಹಿಂಸೆ ಅಂತ ಅನ್ಸೋದಿಲ್ಲ, ಆರಾಮಾಗಿ ರೈಡ್ ಮಾಡ್ಬೋದು. ಅದೇ ನಿಮ್ಗೊಂದು 100 ಕಿಲೋಮೀಟರ್ಸ್ ಹಂಗೆ ಟ್ರಾವೆಲ್ ಮಾಡ್ತೀನಿ ಅಂದರೆ ಲೈಟಾಗಿ ಏನಾದರೂ ಬಾಡಿ ಪೇನ್ ಗೊತ್ತಾಗ್ಬೋದು. ಆದರೆ ನಾನಂತೂ ಅವಾಗಿಂದ ಒಂದು 35-40 ಕಿಲೋಮೀಟರ್ಸ್ ಹಂಗೆ ಬಂದಿದ್ದೀನಿ. ನನಗಂತ ಪೇನ್ ಏನೂ ಇರಲಿಲ್ಲ. ಅಲ್ಲಿ ಕಾಫಿ ಡೇಯಲ್ಲಂತೂ ನಮಗೆ ಲ್ಯಾಂಬೋರ್ಗಿನಿ ಕಾಣಿಸಿದಂತೂ ಇವತ್ತು ಮೇನ್ ಹೈಲೈಟ್. ಇವತ್ತು ಅದು ಅವೆಂಟಿಡೋರ್ ಅಲ್ಲ, ಅವೆಂಟಿಡೋರ್ SVJ ನಮ್ಗೆ ಸಿಕ್ಕಿದ್ದು. ಲ್ಯಾಂಬೋರ್ಗಿನಿಯಲ್ಲಿ ಯಾವುದೇ ಮಾಡೆಲ್ ಇದ್ರೇನೋ ಅದನ್ನ ನಿಲ್ಸೋದಕ್ಕಿಂತ ಮುಂಚೆ ಅವರು ಒಂದು ಸ್ಪೆಷಲ್ ಎಡಿಷನ್ ಅಂತ ಬಿಡ್ತಾರೆ. ಲ್ಯಾಂಬೋರ್ಗಿನಿ ಗೆಲಾಡೋನ ಅವರು ಡಿಸ್ಕಂಟಿನ್ಯೂ ಮಾಡೋ ಟೈಮಲ್ಲಿ ಲಾಸ್ಟಲ್ಲಿ ಒಂದು ಮಾಡೆಲ್ ಬಿಟ್ಟರು. ಯಾವುದು ಅಂತಂದರೆ ಸೂಪರ್ ಲೆಜೆರಾ ಅಂತ. ಅದು ಫುಲ್ ಕಾರ್ಬನ್ ಡೋರ್ಸ್ ಮತ್ತು ಬೇರೆ ಥರ ಫೇಸ್ ಲಿಫ್ಟ್ ಮಾಡಿ ಫುಲ್ ಬ್ಯಾಜಿಂಗ್ ಎಲ್ಲ ಕೊಟ್ಟಿದ್ರು. ಲಿಮಿಟೆಡ್ ಎಡಿಷನ್ ಅಂತ ಕೊಟ್ಟು ಲಿಮಿಟೆಡ್ ಆಗಿ ಯೂನಿಟ್ಸ್ನ ಪ್ರೊಡ್ಯೂಸ್ ಮಾಡ್ತಾರೆ. ಅದೇ ಥರ ಲ್ಯಾಂಬೋರ್ಗಿನಿ ಅವೆಂಟಿಡೋರನ್ನು ಡಿಸ್ಕಂಟಿನ್ಯೂ ಮಾಡೋ ಟೈಮಲ್ಲಿ ನಮಗೆ SVJ ಬಿಟ್ಟಿದ್ದು. ಅವೆಂಟಿಡೋರಲ್ಲಿ S ಇದೆ, SV ಇದೆ. ಸೊ ಇದು ಫೈನಲ್ ಬಾಸ್ ಲೆವೆಲ್ ಅಂತಾನೆ ಅನ್ಕೊಬೋದು SVJ. ಸೊ ಆ ಗಾಡಿ ನೋಡಂತೂ ನನಗೆ ಫುಲ್ ಎಕ್ಸೈಟ್ಮೆಂಟ್ ಮತ್ತೆ ಫುಲ್ ಖುಷಿ ಇತ್ತು. ಲೇಟಾಗಿ ಎದ್ದಿದ್ದಕ್ಕೆ ಫಸ್ಟ್ ಟೈಮ್ ನಾನು ಫುಲ್ ಪ್ರೌಡ್ ಆಗಿದ್ದೀನಿ. ಆ ಕಾರ್ ಸೌಂಡು ಸ್ಟಾರ್ಟಪ್ಪು ನೀವು ನಿಜವಾಗ್ಲೂ ವಿಡಿಯೋ ಲಿಂಕ್ ಕೇಳಿಸಿದೆ ಅನ್ನೋ ಗೊತ್ತಿಲ್ಲ, ಆದರೆ ನೀವು ಪರ್ಸ್ನಲ್ ಆಗಿ ಇದ್ದು ಎಕ್ಸ್ಪೀರಿಯನ್ಸ್ ಮಾಡಿದ್ರೇ ಅದರದ್ದು ಟ್ರೂ ಬ್ಯೂಟಿ ಮತ್ತು ಸೌಂಡ್ ಕೇಳಿಸೋದು ನಿಮಗೆ. ಇವತ್ತು ಬೇರೆ ಸಂಡೇ ಆಗಿರೋದ್ರಿಂದ ಸೂಪರ್ ಕಾರ್ಸ್ ಎಲ್ಲ ನೋಡ್ತೀನಿ ಅಂತ ಅಂದ್ಕೊಂಡಿದ್ದೆ, ಆದರೆ ನಾನು ಹೋಗೋ ಜಾಗದಲ್ಲೇ ಕಾರ್ ಇರುತ್ತೆ ಅಂತ ಅಂದ್ಕೊಂಡಿರಲಿಲ್ಲ. ಲ್ಯಾಂಬೋರ್ಗಿನಿ ಮೇಲೆ ಇನ್ನೂ ಲವ್ ಜಾಸ್ತಿ ಆಗೋಯ್ತು ನನಗೆ. ಅಂಥ ಕಾರುಗಳನ್ನ ನಾವು ಲೈವಾಗಿ ನೋಡಿದ್ರೇ ಕೆಲ ಏನಕ್ಕಷ್ಟು ಕಾಸು ಮತ್ತು ಫ್ಯಾನ್ ಬೇಸ್ ಇದೆ ಅಂತ ಗೊತ್ತಾಗುತ್ತೆ. ಈ ಗಾಡಿಯಲ್ಲಿ ಆರಾಮಾಗಿ ಕ್ರೂಸ್ ಮಾಡ್ಕೊಂಡು ಹೋಗ್ಬೋದು. ಈ ಗಾಡಿಯಲ್ಲೆಲ್ಲ ನಾವು ಸ್ಪೀಡಾಗಿ ಹೋಗ್ತೀರಿ ಅಂತಂದರೆ ಅದು ಕಷ್ಟನೇ. ನಮಗೆ ಮೀಟರ್ ಬೋರ್ಡಲ್ಲಿ 220 ಟಾಪ್ ಸ್ಪೀಡ್ ಕೊಟ್ಟಿದ್ದಾರೆ. 220 ನಾವು ಕ್ರಾಸ್ ಮಾಡೋದಲ್ಲ, ಅದನ್ನು ಮುಟ್ಟೋದಕ್ಕೂ ಆಗೋದಿಲ್ಲ ಇಂಥ ರೋಡ್ಗಳಲ್ಲಿ. ಈ ರೈಡಲ್ಲಿ
120ಇಂದ 130 ಅಷ್ಟೇ ಹೋಗಿರೋದು. ಅದಕ್ಕಿಂತ ಜಾಸ್ತಿ ಮುಟ್ಸೋಷ್ಟರಲ್ಲಿ ನಮಗೆ ಟ್ರಾಫಿಕ್ ಬಂದ್ಬಿಡುತ್ತೆ. ಆದ್ರೆ ನನಗಂತೂ ಇವತ್ತು ಒಳ್ಳೆ ರೈಡ್ ಅಂತ ಅನ್ನಿಸ್ತು. ನೀವು ಯಾರಾದರೂ ಬಿಗಿನರ್ಸ್ ಯಾರಾದರೂ ಇದ್ದರೆ ಒಂಚೂರು ಹುಷಾರಾಗಿ ಹೋಗಿ. ಸೋಲೋ ರೈಡ್ ಮಾಡೋದ್ರಿಂದ ನಿಮ್ಗೇನು ಬೇರೆಯವ್ರ ತಲೆನೋವು ಇರೋದಿಲ್ಲ, ಆರಾಮಾಗಿ ಹೋಗ್ಬೋದು, ಆರಾಮಾಗಿ ಬರ್ಬೋದು. ಆದರೆ ನಿಮ್ಗೆ ಏನಾದರೂ ಒಂದು ಇನ್ಸಿಡೆಂಟ್ ಆಯಿತು ಅಂತಂದರೆ ನಿಮ್ಮ ಜೊತೆಯಲ್ಲಿ ಯಾರಾದರೂ ಒಬ್ರು ಇರಬೇಕಾಗುತ್ತೆ. ಅದಕ್ಕೆ ಯಾರಾದರೂ ಫ್ರೆಂಡ್ಸ್ನ ಕರ್ಕೊಂಡು ಹೋಗಿ. ಇಲ್ಲ ಅಂದರೆ ನೀವು ಯಾವಾಗ ಸ್ಟಾಪ್ ಮಾಡ್ತೀರೋ ಅವಾಗೆಲ್ಲ ಯಾರಿಗಾದ್ರೂ ಫೋನ್ ಮಾಡಿಬಿಟ್ಟು ಇಂಥ ಜಾಗದಲ್ಲಿ ಇದ್ದೀನಿ, ಹಿಂಗೆ ರೈಡ್ ಮುಗಿಸ್ತೆ ಅಂತಾದರೂ ಹೇಳ್ತಾರೆ. ಸೊ ಅವಾಗ ಅವ್ರಿಗೂ ಒಂದು ನಂಬಿಕೆ ಇರುತ್ತೆ ನಾವು ಇಂಥ ಜಾಗದಲ್ಲಿ ಸೇಫಾಗಿದ್ದೀರಿ ಅಂತ. ಮನೆಯಲ್ಲೂ ಪೇರೆಂಟ್ಸ್ ಅಷ್ಟೊಂದೆಲ್ಲ ತಲೆ ಕೆಡಿಸ್ಕೊಳಲ್ಲ. ಇದು ಫಸ್ಟ್ ಟೈಮ್ ಅಂತ ಹೇಳಿದೆ ಸೋಲೋ ರೈಡ್ ಬರ್ತಾ ಇರೋದು. ನಿಮಗೆಲ್ಲ ಏನನ್ನಿಸ್ತು? ಏನಾದರೂ ಗ್ರೂಪ್ ಇದ್ರೇ ನಿಮಗೂ ವೀಡಿಯೋ ನೋಡೋಕೆ ಇಷ್ಟ ಆಗುತ್ತಾ, ಇಲ್ಲ ಈ ಥರ ವೀಡಿಯೋಸ್ ಇಷ್ಟ ಆಗುತ್ತಾ ಅಂತ ಕಮೆಂಟ್ ಮಾಡ್ತಾ ಇರ್ರಿ. ಮತ್ತು ಇವತ್ತು SBJ ನೋಡಿದ್ದು ಮತ್ತು ರೈಡ್ಸ್ ಏನಾದರೂ ಮಾಡ್ತಿದ್ರೇನು ನಾನು ಇನ್ಸ್ಟಾಗ್ರಾಮಲ್ಲಿ ಸ್ಟೋರಿ ಹಾಕ್ತಾ ಇರ್ತೀನಿ. ಸೊ ನಿಮಗೂ ಒಂದು ಅಪ್ಡೇಟ್ ಇರಲಿ, ವೀಡಿಯೋ ಮಾಡ್ತಾ ಇದ್ದೀನಿ ಅಂತ ನಿಮಗೂ ಗೊತ್ತಾಗಲಿ ಅಂತ ನಾನು ಸ್ಟೋರಿ ಎಲ್ಲ ಅಪ್ಲೋಡ್ ಮಾಡ್ತಾ ಇರ್ತೀನಿ. ನಾನು ಸೋಷಿಯಲ್ ಮೀಡಿಯಾ ಹ್ಯಾಂಡಲ್ ಎಲ್ಲ ಹಾಕಿದ್ದೀನಿ, ಫೇಸ್ಬುಕ್, ಇನ್ಸ್ಟಾಗ್ರಾಮ್ ಎಲ್ಲ. ಒಂದ್ಸಲಿ ಹೋಗಿ ವಿಸಿಟ್ ಮಾಡಿ, ಅದರಲ್ಲೂ ಒಳ್ಳೆ ಸಪೋರ್ಟ್ ಸಿಕ್ಕಿದೆ. ಇದೇ ಥರ ಸಪೋರ್ಟ್ ಮಾಡ್ತಾ ಇರ್ರಿ. ಮತ್ತು ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲೀಸ್ಗೆಲ್ಲ ಶೇರ್ ಮಾಡ್ತಾ ಇರಿ ಲಿಂಕ್ನ. ಆದಷ್ಟು ಬೇಗ ನಾವು 500 ಸಬ್ಸ್ಕ್ರೈಬರ್ಸ್ನ ಮುಗ್ಸಾಕೋಣ. ಸೊ ಇವಾಗ ಹೊಸಕೋಟೆ ಹತ್ರ ಇದ್ದೀರಿ. GSA ನೋಡಿ, ಲಿಮಿಟೆಡ್ ಎಡಿಷನ್ ಹಯಾಬುಸಾನು ಇದೆ, BMW 340i ಇದೆ. ಓಹೋ, ಹೋಂಡಾ ಗೋಲ್ಡ್ ವಿಂಗ್ ನೋಡಿ ಹಿಂದೆಯಿಂದ ಹಿಂಗಿದೆ ಅಂತ. ಇದು BMW GS. ಹೋಂಡಾ ಗೋಲ್ಡ್ ವಿಂಗ್ ಅವ್ರು ನೋಡಿ ಎಂಥ ಸ್ವ್ಯಾಗ್, ಜೀನ್ಸ್ ಪ್ಯಾಂಟು, ಜೀನ್ಸ್ ಜಾಕೆಟು, ಹಿಂದೆ ಲೈಟ್ಸ್ ನೋಡಿ ಹೆಂಗಿದೆ ಅಂತ. ಈ ದೊಡ್ಡ ಗಾಡಿಗಳಲ್ಲಿ ನನ್ನ ಗಾಡಿ ನೋಡ್ತಾ ಇದ್ರೆ ತುಂಬ ಚಿಕ್ಕದಾಗಿ ಕಾಣಿಸ್ತಾ ಇದೆ ನೋಡಿ. ವೀಕೆಂಡ್ಸಲ್ಲಿ ಬಂದರೆ ಇದು ಮಜಾ ನೋಡಿ. ಗ್ರೂಪ್ ಇದ್ದರೆ ಹಿಂಗಿರುತ್ತೆ, ಒಳ್ಳೆ ಮಜಾ ಇರುತ್ತೆ. ಆರಾಮಾಗಿ ಒಬ್ರು ಲೀಡ್ ಮಾಡ್ತಾ ಇದ್ರೆ ಒಬ್ಬರು ಫಾಲೋ ಮಾಡ್ಕೊಂಡು ಹೋಗ್ತಾ ಇರ್ಬೋದು. ಗೋಲ್ಡ್ ವಿಂಗು ಮತ್ತು GSAಗೆ ಬಾಯ್ ಹೇಳಿದ್ರಿ. ಇವಾಗ ನಿಮಗೂ ಬಾಯ್ ಹೇಳೋ ಟೈಮ್ ಬಂತು, ಯಾಕಂದರೆ ಮನೆ ಹತ್ರ ಬಂದಿದ್ದೀರಿ ಈಗ. ಇವತ್ತಿನ ವೀಡಿಯೋ ಹಿಂಗಿತ್ತು. ಸೋಲೋ ರೈಡ್ ಅಂತೂ ನಾನು ಎಲ್ಲೂ ಹೋಗಿರಲಿಲ್ಲ. ನಿಮಗೆಲ್ಲ ಏನನ್ನಿಸ್ತು ಅಂತ ಹೇಳಿ. ಮತ್ತು ನಿಮ್ಗೆ ಯಾವುದಾದ್ರೂ ವೀಡಿಯೋ ರೆಕಮೆಂಡೇಷನ್ಸ್ ಇದ್ದರೆ ಕಮೆಂಟ್ ಸೆಕ್ಷನಲ್ಲಿ ಹಾಕಿರಿ. ಆದಷ್ಟು ನಾನು ಆ ಗಾಡಿಗಳನ್ನ ರಿವ್ಯೂ ಮಾಡೋದಕ್ಕೆ, ಇಲ್ಲಾಂದರೆ ಆ ಥರ ವೀಡಿಯೋನ ಮಾಡೋದಕ್ಕೆ ಟ್ರೈ ಮಾಡ್ತೀನಿ. ಸೊ ಇವತ್ತಿನ ವೀಡಿಯೋ ಇಷ್ಟೇ. ಈ ವಿಡಿಯೋ ಏನಾದರೂ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ, ಸಿ ಯು ಆಲ್ ಸೂನ್ ಇನ್ ದ ನೆಕ್ಸ್ಟ್ ವಿಡಿಯೋ. ಬಾಯ್.